ಈ ನಮ್ಮ ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಹಲವಾರು ಫ್ರೀಡಂ ಫೈಟರ್ಸ್, ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ತನ್ನನ್ನೇ ತಾನು ಸಮರ್ಪಿಸಿಕೊಂಡಂತಹ ಗಾಂಧಿಯವರು ನಾಥೂರಾಮ ಗೋಡ್ಸೆ ಎನ್ನುವ RSS ನ ಹಂತಕನ ಗುಂಡಿಗೆ ಬಲಿಯಾಗ್ತಾರೆ. ಇದೊಂದು ವಿಷಾದದ ಮಾತು ಕೂಡ. ಕಾಂಗ್ರೆಸ್ ಆಜಾದಿ ಬ್ರಿಟಿಷ್ ಸರ್ಕಾರ ಸೆ ಹಿಂದೂಸ್ತಾನ್ ಗೊತ್ತಿದ್ದಿನ ಇಡೀ ದೇಶಕ್ಕೆ ಹೆಮ್ಮೆ ಆಗುವಂತ ಒಂದು ದಿನ ಇದೆ. ಇವತ್ತು ಇಡೀ ದೇಶ ಸೆಲಿಬ್ರೇಟ್ ಮಾಡ್ತಾ ಇದೆ. ಏನೇ ಇಂಥ ಜನಮ ಹೋಗೋ 155 ಸಾಲ ಹುವ ಪಹಿಲ ದಿನ ಸೇ ಬಿ ಇನ್ಗೆ ಎಷ್ಟು ಕೋಶಿಶ್ ತಿ ಕೇವೇ ಲೋಗೋಂಕು ಜಮಾವೆ. ಈ ದಿನ October 2 ಮಹಾತ್ಮ ಗಾಂಧಿಯವರ ಹುಟ್ಟಿನ ದಿನ. ಮಹಾತ್ಮ ಗಾಂಧಿಯವರು ಜಗತ್ತಿಗೆ, ನಾಡಿಗಾಗಿ ಮಾತ್ರ ಅಲ್ಲ, ಭಾರತಕ್ಕಾಗಿ ಮಾತ್ರ ಅಲ್ಲ, ಅವರು ಈ ದೇಶದಲ್ಲಿ ಹುಟ್ಟಿದ್ರು ಕೂಡ ವಿದೇಶದಲ್ಲಿ, ವಿಶೇಷವಾಗಿ ಲಂಡನ್ ನಲ್ಲಿ ಹೋಗಿ ಭಾರತ್ನ ಪದವಿಯನ್ನು ಪಡೀತಾರೆ. ತದನಂತರದಲ್ಲಿ ಸೌತ್ ಆಫ್ರಿಕಾದಲ್ಲಿ ಇದ್ದಂತಹ ಭಾರತೀಯರ ಪರವಾಗಿ ಅಲ್ಲಿ ವರ್ಣಭೇದಿಯ ನೀತಿಯ ವಿರುದ್ಧವಾಗಿ ಹೋರಾಟವನ್ನ ಮಾಡ್ತಾರೆ. 1919 ಭಾರತಕ್ಕೆ ಮರಳಿ ಬರ್ತಾರೆ. ಭಾರತಕ್ಕೆ ಮರಳಿ ಬಂದ ಗಾಂಧಿಯವರು ಬ್ರಿಟಿಷ ಸರ್ಕಾರಗಳ ವಿರುದ್ಧ, ವಿದೇಶಿಗರ ವಿರುದ್ಧ 10 ಹಲವು ಹೋರಾಟಗಳನ್ನ, ಜನಜಾಗೃತಿಯನ್ನ ಇಡೀ ರಾಷ್ಟ್ರಾದ್ಯಂತ ಮಾಡಿರತಕ್ಕಂಥದ್ದು ಉಲ್ಲೇಖನೀಯ. ಮತ್ತು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ತನ್ನನ್ನೇ ತಾನು ಸಮರ್ಪಿಸಿಕೊಂಡಂತಹ ಗಾಂಧಿಯವರು ನಾಥೂರಾಮ ಗೋಡ್ಸೆ ಎನ್ನುವ RSS ನ ಹಂತಕನ ಗುಂಡಿಗೆ ಬಲಿಯಾಗ್ತಾರೆ. ಇದೊಂದು ವಿಷಾದದ ಮಾತು ಕೂಡ. ಯಾವ ಜನ ರಾಷ್ಟ್ರಭಕ್ತಿ, ರಾಷ್ಟ್ರಪ್ರೇಮ ಅಂತ ಹೇಳ್ತಾರೋ, ರಾಷ್ಟ್ರಪಿತನ ಕೊಂದಂತಹ ಕಳಂಕವೂ ಕೂಡ ಅಲ್ಲಿದೆ ಅನ್ನೋದನ್ನ ನಾವೆಲ್ಲರೂ ಕೂಡ ಮರಿಲಿಕ್ಕೆ ಸಾಧ್ಯ ಇಲ್ಲ. ಅಹಿಂಸಾವಾದದಲ್ಲಿ ನಂಬಿಕೆಯನ್ನ ಇಟ್ಟು ಸ್ವದೇಶಿ ವಸ್ತುಗಳ ಬಗ್ಗೆ, ಸ್ವದೇಶಿ ಜನರ ಬಗ್ಗೆ ಬಟ್ಟೆಯನ್ನು ನೇಯುವಂತ, ಚರಕದಲ್ಲಿ ಬಟ್ಟೆಯನ್ನು ನೇಯ್ದು ತಾನೇ ತೊಟ್ಟುಕೊಳ್ತಕ್ಕಂಥ, ಬೆತ್ತಲೆಯಾಗಿ ಇಡೀ ಜಗತ್ತನ್ನೇ ಸುತ್ತಿದಂತ ಜಗತ್ತಿನ ಏಕೈಕ ಸಂತ ಮಹಾತ್ಮ ಗಾಂಧಿ. ಅಂತವರು ಜಗತ್ತಿನಲ್ಲಿ ನಾನ್ ವಯಲೆನ್ಸ್, ಅಹಿಂಸಾವಾದವನ್ನು ಪ್ರತಿಪಾದನೆ ಮಾಡಿದ ಮೊದಲಿಗ ಅಂತ ನಾವು ಕರಿಬಹುದು. ಇತ್ತೀಚೆಗೆ ಬಹಳಷ್ಟು ಜನಕ್ಕೆ ನೊಬೆಲ್ ಪ್ರೈಸ್ ಬಂದಿದೆ ಶಾಂತಿಗಾಗಿ, ಅಹಿಂಸಾವಾದಕ್ಕಾಗಿ, ಅಭಿವೃದ್ಧಿಗಾಗಿ, ವಿಜ್ಞಾನಕ್ಕಾಗಿ. ಆದರೆ ಎಲ್ಲವನ್ನ ಮೀರಿದಂಥ ಭಾರತದ ಈ ಮಹಾತ್ಮ ಗಾಂಧಿ, ಅವರ ಕೊಡುಗೆ ಬಹಳಷ್ಟು ಇದೆ ಈ ದೇಶಕ್ಕೆ. ಗುಲಾಮಗಿರಿಯ ಇತಿಹಾಸ ಇದೆ, ಪರಕೀಯರ ದಾಳಿಯ ಇತಿಹಾಸ ಇದೆ. ಅದೆಲ್ಲವನ್ನ ಕೂಡ ನಿಶಸ್ತ್ರೀಕರಣದ ರೀತಿಯಲ್ಲಿ ಹೋರಾಟ ಮಾಡಿ ಜನಮಾನಸದಲ್ಲಿ ಜಾಗೃತಿಯನ್ನ ಮೂಡಿಸಿದ ಕಾರಣಗಳಿಗಾಗಿ ಅಂದು ದೇಶ 1947 August 15 ಸ್ವಾತಂತ್ರ್ಯವನ್ನ ಕಂಡಿದೆ. ಆದರೆ ಸ್ವಾತಂತ್ರ್ಯದ ಫಲವನ್ನ ಕಾಣದೆ ಹೋದಂತಹ ಸಂತ ಗಾಂಧಿ, ಮಹಾತ್ಮ ಗಾಂಧಿ.
ಅದರ ಫಲವನ್ನ ಭಾರತದ ಸರಿಸುಮಾರು 150 ಕೋಟಿ ಜನತೆ ಇವತ್ತು ನಾವು ಅನುಭವಿಸ್ತಾ ಇದ್ದೇವೆ. ದೇಶ ಗುಲಾಮಗಿರಿಯಲ್ಲಿದ್ರೆ ಏನು, ಸ್ವತಂತ್ರವಾದ್ರೆ ಏನು ಅನ್ನುವುದರ ಪರಿಕಲ್ಪನೆ ನಮ್ಮ ನಿಮ್ಮೆಲ್ಲರಿಗೆ ಇದೆ ಕೂಡ ಈಗ. ಹಾಗಾಗಿ ಗಾಂಧಿಯವರು ಸ್ವಾತಂತ್ರ್ಯ ಮೂಮೆಂಟ್ ಅಲ್ಲಿ ಹೋರಾಟ ಮಾಡಿದ್ದನ್ನ ಉಲ್ಲೇಖ ಮಾಡಿಕೊಳ್ತಾ ಅವರು ಉಪ್ಪಿನ ಸತ್ಯಾಗ್ರಹ ಮತ್ತೆ ದಂಡಿಯಲ್ಲಿ ಉಪ್ಪಿನ ಸತ್ಯಾಗ್ರಹಕ್ಕಾಗಿ ಮಾಡಿರ್ತಕ್ಕಂಥದ್ದು, ಮತ್ತೆ ಫಿಟ್ ಇಂಡಿಯಾ ಮೂಮೆಂಟ್ 1942 ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತಕ್ಕಂಥ ಚಳವಳಿಯಲ್ಲಿ ಭಾಗವಹಿಸಿರ್ತಕ್ಕಂಥದ್ದನ್ನ ನಾವು ಐತಿಹಾಸಿಕವಾಗಿ ನೋಡ್ತೇವೆ. ಜೊತೆಗೆ ಹಳ್ಳಿಗಳು ಉದ್ಧಾರ ಆಗಬೇಕು, ಜನಗಳಲ್ಲಿ ಒಂದು ಬಾಂಧವ್ಯ ವೃದ್ಧಿ ಆಗಬೇಕು ಅನ್ನೋದರಲ್ಲಿ ಅವರ ಆದರ್ಶ ಇತ್ತು. ಜಾತಿಯ ಬಡತನದ ವಿರುದ್ಧ ಜನಗಳ ಜೊತೆಗೆ ಇದ್ರು, ಉನ್ನತ ವ್ಯಕ್ತಿತ್ವ ನಾಯಕತ್ವ ಹೊಂದಿದ್ರು ಕೂಡ ಅವರ ಕಾಳಜಿ ಕಟ್ಟ ಕಡೆಯ ಮನುಷ್ಯನ ಕಡೆಗೆ ಇತ್ತು ಅನ್ನೋದನ್ನ ಅವರ ಜೀವನ ಚರಿತ್ರೆಯಲ್ಲಿ ನಾವು ನೀವೆಲ್ಲ ನೋಡಿದ್ದೇವೆ. ಇವತ್ತು ಬಹಳಷ್ಟು ಜನ ಅವರ ಆದರ್ಶವನ್ನ ಮೈಗೂಡಿಸ್ಕೊಂಡಂಥವ್ರು ಗಾಂಧಿವಾದಿಗಳಾಗಿಯೇ ಬದುಕಿರ್ತಕ್ಕಂಥದ್ದು, ಸರಳ ಜೀವನವನ್ನು ರೂಪಿಸ್ಕೊಂಡಿರ್ತಕ್ಕಂಥದ್ದು ಹೆಚ್ಚು. ನರಸಿಂಹಯ್ಯನವರು ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಅವರ ಕೊಡುಗೆ ಇದೆ. ಗಾಂಧಿ ಮಾರ್ಗದಲ್ಲೇ ನಡೆದಂತಹ ಎಚ್ ನರಸಿಂಹಯ್ಯನವರ ಜೀವನವನ್ನ ನಾವು ಗಾಂಧಿಯವ್ರನ್ನ ನೋಡ್ಲಿಲ್ಲ ಅಂದ್ರೂ ಕೂಡ ನರಸಿಂಹಯ್ಯನವರಂತ 10 ಹಲವು ಜನಗಳಲ್ಲಿ, 100 ಜನಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಹೀಗಾಗಿ ಆ ತತ್ವದಿಂದನೇ ಭಾರತದಲ್ಲಿ ಹಲವು ಭಾಷೆ, ಹಲವು ಪ್ರಾದೇಶಿಕತೆ, ಹಲವು ವೈರುಧ್ಯಗಳಿದ್ದಾಗ್ಯೂ ಕೂಡ ಈ ದೇಶ ಶಾಂತಿಯ ರಾಷ್ಟ್ರ ಅಂತ ಹೇಳಿ ಜಗತ್ತಿಗೋಗಿ ಗುರುತಿಸ್ಕೊಂಡಿದೆ, ವಿಶ್ವಸಂಸ್ಥೆಯಲ್ಲಿ ಗುರುತಿಸ್ಕೊಂಡಿದೆ. ಮುಖ್ಯ ಕಾರಣ ತಥಾಗತ ಗೌತಮ ಬುದ್ಧ ಮತ್ತು ಎಲ್ಲ ಧರ್ಮವೂ ಕೂಡ, ಕ್ರಿಶ್ಚಿಯಾನಿಟಿ ಇದೆ, ಇಸ್ಲಾಂ ಇದೆ, ಬುದ್ಧಿಸಂ ಇದೆ, ಪಾರ್ಸಿ ಇದ್ದಾರೆ, ಸಿಖ್ ಜನಾಂಗ ಇದ್ದಾರೆ, ಹೀಗೆ ಎಲ್ಲರಿದ್ರು ಕೂಡ ಈ ದೇಶದಲ್ಲಿ ಯಾವುದೇ ಅಹಿತಕರವಾದ ಘಟನೆಗಳು ದೇಶ ವಿದೇಶಗಳಲ್ಲಿ ನಡೆಯುವ ಹಾಗೆ ಇಲ್ಲ. ಮಧ್ಯಪ್ರಾಚ್ಯ ರಾಷ್ಟ್ರಗಳಲ್ಲಿ ಇಸ್ಲಾಂ ಇದೆ, ಅದು ಶಿಯಾ ಇರ್ಬೋದು, ಸುನ್ನಿ ಇರ್ಬೋದು, ಶರಿಯತ್ ಏನೇ ಇರ್ಬೋದು, ಆದ್ರೆ ಇದು ಒಂದು ಶಾಂತಿಯ ರಾಷ್ಟ್ರ ಅಂತ ಹೇಳಿ ಜಗತ್ತಿನಲ್ಲಿ ಗುರುತಿಸ್ಕೊಂಡಿದೆ. ಅದಕ್ಕೆ ಮೊದಲನೇ ಕಾರಣ ತಥಾಗತ ಗೌತಮ ಬುದ್ಧರ ಅಹಿಂಸಾವಾದ, ಮಹಾವೀರರ ಅಹಿಂಸಾವಾದ, ಹಾಗೆ ಅದನ್ನ ಮುಂದುವರೆಸಿದಂತಹ ಗಾಂಧಿ ತರಹದ ಜನಗಳು, ಶಾಂತಿ ಸೌಹಾರ್ದತೆಯನ್ನು ಮೆರಿತಕ್ಕಂಥ ಈ ನಾಡಲ್ಲಿ ಇರತಕ್ಕಂಥದ್ದೇ ಇದಕ್ಕೆ ಜ್ವಲಂತ ಸಾಕ್ಷಿಯಾಗಿ ಇದೆ ಅನ್ನೋದನ್ನ ನಾವು ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿದೆ. ವಿಶೇಷವಾಗಿ ಸಹೋದರ ಜಾಕೀರ್ ಅವರು, ಅವರ ಕಾಳಜಿಯನ್ನ ನಾವು ನೀವೆಲ್ಲ ಮೆಚ್ಚಲೇಬೇಕು. ನೋಡಿ, ಈ ಸಾಲಿನ ಉದ್ದಕ್ಕೂ ಕೂಡ ಗಾಂಧಿ ಹೆಸರನ್ನ ಹೇಳ್ಕೊಂಡಂತ ಖಾದಿ ಭಂಡಾರ್ ಇದೆ, ಗ್ರಾಮೋದ್ಯೋಗ ಇದೆ, ಆಮೇಲೆ ಗ್ರಾಮೀಣ ಸೊಂಕಡನ್ನ ನೀಡಿಸ್ತಕ್ಕಂತ ನಾಟಕ ಗುಬ್ಬಿ ವೀರಣ್ಣ ನಾಟಕ ಇದೆ. ಇಂಥದ್ರಲ್ಲಿ ಎಲ್ಲ ಏನಿದೆ ಅಂತ ಹೇಳಿದ್ರೆ ಸರಳ ತತ್ವ ಇದೆ, ಗಾಂಧಿಯವರ ಚಿಂತನೆಗಳಿವೆ. ಅವರ ಆದರ್ಶವನ್ನ ರೂಢಿಸ್ಕೊಳ್ಳಿಲ್ಲ ಅಂದ್ರೆ ಅವರ ಚಿತ್ರವನ್ನ ಹಾಕೊಂಡು ವ್ಯಾಪಾರ ಮಾಡಿ ಬದುಕನ್ನ ಕಟ್ಕೊಂಡಂತ ಬಹಳಷ್ಟು ಜನಗಳು ಈ ದೇಶದಲ್ಲಿ ಇದ್ದಾರೆ. ಖಾದಿ ಗ್ರಾಮೋದ್ಯೋಗ ಗಾಂಧೀಜಿಯವರ ಒಂದು ಇನ್ಸ್ಪಿರೇಷನ್, ಅದು ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ದೇಶದ ಎಲ್ಲ ಕಡೆ ಇರತಕ್ಕಂಥದ್ದನ್ನ ನಾವು ನೋಡ್ತೇವೆ. ಆಡಂಬರದ ಜೀವನಕ್ಕಿಂತ, ವೈಭೋಗದ ಜೀವನಕ್ಕಿಂತ ಸರಳ ಜೀವನಕ್ಕೆ ಮುನ್ನುಡಿಯನ್ನು ಬರೆದಂತವರು ಗಾಂಧಿ. ಮತ್ತು ಅದಕ್ಕೆ ಪೂರಕವಾಗಿ ಈ ದೇಶಕ್ಕೆ ಸಂವಿಧಾನ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ, ಆ ಎಲ್ಲವನ್ನ ನೀರು ಒಂದು ಗಿಡಕ್ಕೆ ಹೇಗೆ ಎರೆದ್ರೆ ನೀರು ಗೊಬ್ಬರ ಕೊಟ್ಟರೆ ಫಲವನ್ನ ಕೊಡ್ತದೋ, ಹಾಗೆ ಫಲ ಕೊಟ್ಟ ಕಾರಣಗಳಿಗಾಗಿ ನಾವು ಇವತ್ತು ಇಲ್ಲಿ ನಿಂತು ಇಲ್ಲಿ ಮಾತಾಡ್ತಾ ಇದ್ದೇವೆ, ವಿದ್ಯಾವಂತರಾಗಿದ್ದೇವೆ, ನಾಗರಿಕ ಸಮಾಜದಲ್ಲಿ ಬದುಕ್ತಾ ಇದ್ದೇವೆ. ನಮ್ಮ ವೈಯಕ್ತಿಕತೆ ಏನೇ ಇದ್ರೂ ಕೂಡ ಸಮಾಜದಲ್ಲಿ ನಾವೆಲ್ಲ ಒಂದು ಫ್ರೆಟರ್ನಿಟಿ ಅಮಾಂಗ್ ಆಲ್, ಈಕ್ವಾಲಿಟಿ ಅಮಾಂಗ್ ಆಲ್ ಅನ್ನುವ ತತ್ವ ಸಿದ್ಧಾಂತಗಳನ್ನ ನಾವು ಅನುಸರಿಸ್ತಾ ಇರತಕ್ಕಂಥದ್ದನ್ನ ಈ ಪುಣ್ಯಸ್ಮರಣೆಯ ದಿನ ನಾವೆಲ್ಲ ನೆನಪಿಸ್ಕೊಳ್ಬೇಕು ಅಂತ ಹೇಳ್ತಾ ಗಾಂಧಿ ಜಯಂತಿಯ ಪರವಾಗಿ ಎಲ್ಲರಿಗೆ ಶುಭವನ್ನ ಶುಭಾಶಯವನ್ನ ಕೋರ್ತೇನೆ. ಧನ್ಯವಾದಗಳು. ಜನಪರ ವೇದಿಕೆ MD ಜಾಕೀರ್ ಮುಜೆ ಆ ಸವೇರೆ ಬೋಲೆ ಅಬ್ ಇದರ ಆಯಾ ಹೂ ಮೈ ತೋ ಮುಸಲ್ಮಾನ್ ಕಾ ಸಮಜಾ ಪೂರೆ ಸ್ಟೇಟ್ ಕೆ ಕನ್ನಡಿಗಾಸ್ ಹೈ ಪೊಲೀಸ್ ಆಫೀಸರ್ಸ್ ಹೈ ತಮಾಮ್ ಆಜ್ ಮಹಾತ್ಮ ಗಾಂಧೀಜಿ ಕೆ 155 ಸಾಲ್ ಕೆ ಜಯಂತಿ ಮನಾನೆ ಪೂರೆ ಜುಡೇ ಹೈ ತೋ ಐಸಿ ಮೋಖೆ ಮೇ ಯೇ ಬಾತ್ ಕರ್ನಾ ಚಾ ರಹಾ ಹೂ ಮೈ ಮಹಾತ್ಮ ಗಾಂಧಿ ಕಾ ನಾಮ್ ಒರಿಜಿನಲ್ ಕಾಂಗ್ರೆಸ್ ಹೈ ಯೇ ಕಾಂಗ್ರೆಸ್ ಕೆ ಅಂದರ್ ಕಿತ್ತಿ ಮಿಠಿ ಮೇ ಕಿತ್ನಾ ಖೂನ್ ಬಹೇ ಕಾಂಗ್ರೆಸ್ ಕೆ ನಾಮ್ ಸೆ ಕಿಯೇ ತೋ ಆಜಾದಿ ದಿಯೇ ಕಾಂಗ್ರೆಸ್ ಸೆ ಆಜಾದಿ ದಿಯೇ ಬ್ರಿಟಿಷ್ ಕೆ ಸರ್ಕಾರ ಸೆ ಹಿಂದೂಸ್ತಾನ್ ಕೋ ಯಾನೆ ಇನ್ಕಾ ಜನಮ್ ಹೋಗೋ 155 ಸಾಲ್ ಹುವಾ
पहले दिन से भी इनकी ऐसी कोशिश थी कि वे लोगों को जमाएं, हिंदू मुस्लिम सिख भाइयों को जमा के अपने खून के खतरे से ये जोड़ जमा के कहती है। तो आज के दिन में जो मोहम्मद जाकिर जमे, मेरे भाई तमाम लोग जमे, बहन आए, पूरे कनेरीगा से आए, पुलिस ऑफिसर्स भी आए हैं, इनको मेरे तरफ से शुक्रिया अदा करता हूँ। एक ऐसे अच्छे दिन को याद करके जो जमना बहुत बड़ी बात है, तमाम सेलिब्रेशन से एक ईद से, हर रिलीजन के ईद से हिंदुस्तान को एक ईद है समझे, तो वो महात्मा गांधी जी का जयंती, इनका हुट्टीन दिन, इनका पैदाइशी का दिन, इनके याद से जो करते हैं वो सेलिब्रेशन बहुत बड़ी चीज है हिंदुस्तान के लिए। रिलीजन में हर ईद होती है, हिंदुस्तान के लिए जयंती महात्मा गांधी की बहुत बड़ी ईद होती है करके हम लोग जम के हम हर साल में ये चीज को याद करेंगे। महान व्यक्ति भूमि मेले ಆ ದೇವರು ಬರ್ಸಿರೋದು ಅಂತ ದಿನ ಇವತ್ತು ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ನಮ್ಮ ಜನಪರ ವೇದಿಕೆ ಅವರು ಯಾವತ್ತೂ ಸಹ ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಮುಂದಿರ್ತಾರೆ. ಮತ್ತೆ ಕನ್ನಡ ಪರ ನೀವು ಜನಪರ ಕೆಲಸಗಳು ಮಾಡ್ಕೊಂಡು ಹೋಗಿ ದೇವ್ರ ದಯ ದೇವ್ರ ಆಶೀರ್ವಾದ ಮೇಲೆ ಇರುತ್ತೆ. ಯಾವುದೂ ಶಾಶ್ವತ ಇಲ್ಲ. ನಾವೇನು ಒಳ್ಳೆಯದು ಮಾಡ್ತೀವಿ, ನಾವೇನು ಒಳ್ಳೆ ಕೆಲಸ ಮಾಡ್ತೀವಿ, ಅದೇ ನಮ್ಮ ಅದೇ ಶಾಶ್ವತ, ಅದನ್ನೇ ನಮಗೆ ಕಾಪಾಡೋದು. ಇವತ್ತು ನಿಜಕ್ಕೂ ತುಂಬ ಖುಷಿ ಆಗ್ತಾ ಇದೆ. ಮತ್ತೆ ಮಹಾತ್ಮ ಗಾಂಧೀಜಿ ಈ ದೇಶಕ್ಕೋಸ್ಕರ ಏನೇನು ಮಾಡಿದ್ದಾರೆ ನಮಗೆಲ್ಲ ಗೊತ್ತಿದೆ. ಹಲವಾರು ಫ್ರೀಡಮ್ ಫೈಟರ್ಸ್ ಅವರ ಜೀವನವನ್ನು ತ್ಯಾಗ ಮಾಡಿದ್ದಾರೆ. ಇವತ್ತು ತುಂಬ ಖುಷಿ ಆಗ್ತಾ ಇದೆ. ಇನ್ನೂ ಒಂದು ಸರ್ತಿ ನಾನು ಜನಪರ ವೇದಿಕೆ ಅವರಿಗೆ ಧನ್ಯವಾದ ಹೇಳಿ ನನ್ನ ಮಾತನ್ನ ನಾನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.